ಈ ಸ್ಟೋರಿ ನೋಡೋಕ್ಕೂ ಮೊದಲು ಆಲ್ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಬರೋ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಹೇಶ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಸೊ ಕ್ರಿಕೆಟ್ ಕತೆ ನನ್ನ ಜೊತೆ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸೊ ಇವತ್ತು ನಾನು ಮಾತಾಡಕ್ಕೆ ಹೊರಟಿರೋ ಕ್ರಿಕೆಟರ್ ಹೆಸರು ಯುವರಾಜ್ ಸಿಂಗ್. ಸೊ ಯುವರಾಜ್ ಸಿಂಗ್ ಅಂದ ತಕ್ಷಣ ನನಗೆ ನಾಪಕ ಬರೋದು 2007 ವರ್ಲ್ಡ್ ಕಪ್ಪಲ್ಲಿ 6 balls 6 sixes ಹೊಡೆದ ತುಂಬ ಚೆನ್ನಾಗಿ ನಾಪಕ ಇದೆ. ಸೊ ಹಾಗೆಯೇ 2011 ವರ್ಲ್ಡ್ ಕಪ್ಪಲ್ಲಿ ಹೇಗೆ ಅವರು ವರ್ಲ್ಡ್ ಕಪ್ ವಿನ್ನರ್ ಆದರು ಅಂತ ಏನೋ ಒಂದು ಸಣ್ಣ ನೆನಪು ತುಂಬ ಚೆನ್ನಾಗಿದೆ. ಸೊ 2011 ವರ್ಲ್ಡ್ ಕಪ್ ಆದಮೇಲೆ ಅವ್ರಿಗೆ ಏನೇನು ಆಯಿತು ಅನ್ನೋದು ಎಲ್ಲರೂ ಬಹುಶಃ ಗೊತ್ತೇ ಇದೆ. ಕ್ಯಾನ್ಸರಿಂದ ಎಷ್ಟು ಸ್ಟ್ರಗಲ್ ಆದರು ಆ್ಯಂಡ್ ಎಷ್ಟು ಬೇಗ ವಾಪಸ್ ಬಂದರು, ಅದರಿಂದ ಮತ್ತೆ ಕ್ರಿಕೆಟ್ ಆಡಿದ್ರು, ಮತ್ತೆ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ರು. ಸೊ ಹೇಗೆ ಆ ಫೈಟರ್ನು ಒಂದು ಬೆರೆದು ಅವ್ರಿಗೆ ಹೆಸರು ಏನು ಯುವರಾಜ್ ಸಿಂಗ್ ಅನ್ನೋದು ಅವ್ರಿಗೆ ಬಂತು. ಸೊ ಆ್ಯಂಡ್ ಆಲ್ಸೋ ನಾನು ಅವ್ರ ಜೊತೆ ಸ್ಪೆಂಡ್ ಮಾಡಿದ ಬಹುಶಃ 2 minutes ಇರ್ಬೋದು, ಬಟ್ ಆ ಒಂದು 2 minutes ತುಂಬ ಚೆನ್ನಾಗಿ ನೆನಪಿದೆ. ಬಿಕಾಸ್ ಆ ಒಂದು ಟೈಮಲ್ಲಿ 2018 IPL ಟೈಮಲ್ಲಿ ನಾನು ಅವ್ರು ಭೇಟಿ ಮಾಡಿದ್ದು. ಸೊ ಅವಾಗ ಅವರು ಕಿಂಗ್ಸ್ ಇಲೆವೆನ್ ಪಂಜಾಬ್ ಥರ ಆಡ್ತಿರ್ತಾರೆ. ಸೊ ಅವಾಗ ನೆಟ್ ಪ್ರಾಕ್ಟೀಸಲ್ಲಿ ನಾನು ಹೋದಾಗ ಸೊ ಯುವರಾಜ್ ಸಿಂಗ್ಗೆ ನಾನು ಕೇಳ್ತೀನಿ, ಬೈ ಪಾಜಿಂಗ್ ಮೇರೆ ಎಕ್ಸ್ ಮೇರೆ ಕೋ ಎಕ್ಸ್ ಫೋಟೋ ಮಿಲ್ನಾ ಚಾಯಿ ಅಂತ ಕೇಳ್ತಾರೆ. ಅವರು ತುಂಬ ಖುಷಿಯಾಗಿ ನನ್ನ ಹೆಗಲ್ ಮೇಲೆ ಕೈ ಹಾಕಿ ಒಂದು ಫೋಟೋ ಕೊಡ್ತಾರೆ. ಸೊ ಆ ಒಂದು ನೆನಪು ತುಂಬ ಚೆನ್ನಾಗಿದೆ. ಸೊ ಯುವರಾಜ್ ಸಿಂಗ್ ಅಂದರೆ ಏನು ಅಂತ ಅವತ್ತು ನನಗೆ ತುಂಬ ಚೆನ್ನಾಗಿ ಅರ್ಥ ಆಯ್ತು. ಬಿಕಾಸ್ ಅಷ್ಟೊಂದು ಹಾರ್ಡ್ ವರ್ಕ್, ಅಷ್ಟೊಂದು ಡೆಡಿಕೇಷನ್ ಇರೋವಂಥ ಒಂದು ವ್ಯಕ್ತಿ, ಸೊ ಅಷ್ಟೇ ಕ್ರಿಕೆಟ್ ಬಗ್ಗೆ ಕಾಳಜಿ ಇರೋ ಒಂದು ವ್ಯಕ್ತಿ ಯುವರಾಜ್ ಸಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆಯೇ ಪ್ರತಿಯೊಬ್ಬರಿಗೂ ಅವ್ರು ಎಂಕರೇಜ್ ಮಾಡೋ ರೀತಿ ತುಂಬ ಚೆನ್ನಾಗಿದೆ. ಎಷ್ಟೇ ಫನ್ನಿ ಫನ್ನಿಯಾಗಿ ಆನ್ ಫೀಲ್ಡಲ್ಲಿ ಇದ್ರೂ ಬಟ್ ಅವರ ಒಂದು ಇನ್ಸೈಡ್ ಸ್ಟೋರಿ ನಮಗೆಲ್ಲ ಇನ್ಸ್ಪಿರೇಷನ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಸೊ ಯುವರಾಜ್ ಸಿಂಗ್ ಒಂದು ಆದರ್ಶ ವ್ಯಕ್ತಿ ಆಗಿರ್ತಾರೆ ಎಲ್ಲ ಲೈಫಲ್ಲೂ. ಸೊ ಹಾಗೆಯೇ ಯುವರಾಜ್ ಸಿಂಗನ್ನು ನಾವು ನೋಡಿ ಕಲಿಯೋದು ತುಂಬ ತುಂಬ ಇದೆ ಯುವರಾಜ್ ಸಿಂಗ್ ನೋಡಿ. ಸೊ ಹೇಗೆ ಅವರು ಕ್ಯಾನ್ಸರಿಂದ ಹೊರಗೆ ಬಂದು ತಿರ್ಗಾ ಕ್ರಿಕೆಟ್ ಆಡಿ ಅಷ್ಟು ಸ್ಟ್ರಗಲ್ ಮಾಡಿ ಅಷ್ಟು ಬ್ಯಾಡ್ ಟೈಮನ್ನು ಸ್ಟ್ರಗಲ್ ಮಾಡಿ ಅವರು ಆ ಟೈಮ್ನ ಹೇಗೆ ಜಯಿಸಿದ್ದಾರೆ ಅನ್ನೋದಕ್ಕೆ ಯುವರಾಜ್ ಸಿಂಗ್ ಬಿಟ್ಟರೆ ಏನು ಬೇರೆ ಯಾರು ಉದಾಹರಣೆ ನಮಗೆ ಸಿಗಲ್ಲ. ಸೊ ಹೀಗೆ ಹಲವಾರು ವಿಷಯಗಳು, ಹಲವಾರು ಕ್ರಿಕೆಟರ್ ಜೊತೆ ನಾನು ಕಳೆದಂತಹ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಹೇಳ್ಕೊಳ್ತಾ ಇರ್ತೀನಿ. ಪ್ರತಿ ಎಪಿಸೋಡಲ್ಲೂ ಹೇಳ್ಕೊಳ್ತಾ ಇರ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾದಷ್ಟೇ ಆಲ್ ನ್ಯೂಸ್ ಕನ್ನಡ ಚಾನಲ್ನ ನೋಡ್ತಾ ಇರಿ, ನಗ್ತಾ ಇರಿ. ಥ್ಯಾಂಕ್ ಯು ಸೋ ಮಚ್. ಈ ಸ್ಟೋರಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.